ಯಾವುದೇ ಪ್ರಮಾಣ ಪತ್ರ ಬೇಕಾದ್ರೆ. ಆದ್ರೆ ಇವತ್ತು ಎಲ್ಲರೂ ಇಲ್ಲಿಗೆ ಬಂದಿಲ್ಲ, ಎಲ್ಲ ನಮ್ಮ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಮಾಡಬೇಕಾದ ಕೆಲಸ ಇದು. 4,000 ಸೇನೆ ಮೇಲ್ಪಡಬೇಕು ಮುಂದೆ ದಿವಸ ಹೇಳಿದ್ವಿ. ಯಾವಾಗ ಹೇಳಿದ್ರೆ ಅವಾಗ ಬೋರ್ವೆಲ್ ಹಾಕ್ಸಿದ್ವಿ, ಯಾವಾಗ ಬೇಕಾದ್ರೆ ಅವಾಗ ನೀರನ್ನ ಕೊಡ್ತೀವಿ. ಎಲ್ಲ ಮಣ್ಣು ರಸ್ತೆಗಳು ಕಾರ್ ರಸ್ತೆ ಮಾಡಿದ್ವಿ. ಇನ್ನೇನು ಮಾಡಬೇಕು ಅಂತ ಶಾಸಕ, ನಿಮ್ಮ ಆಶೀರ್ವಾದದಿಂದ ನಾವು ಆಗಿದ್ವಿ, ಅದು ಮರ್ತಿಲ್ಲ. ನಿಮ್ಮ ಆಶೀರ್ವಾದದಿಂದ ನಾವು ಈ ಕೆಲಸ ಮಾಡಿದ್ವಿ. ಇವೆಲ್ಲವೂ ಕಾರಣ ನಿಮ್ಮೆಲ್ಲರ ಆಶೀರ್ವಾದ. ನೀವು ಆಶೀರ್ವಾದ ಕೊಡಬೇಕಿದ್ರೆ ನಾವು ಎಂಎಲ್ಎ ಆಗ್ತಾ ಇರ್ಲಿಲ್ಲ, ಎಂಎಲ್ಎ ಆಗ್ತಾ ಇದ್ರೆ ಮಂತ್ರಿ ಆಗ್ತಾ ಇರ್ಲಿಲ್ಲ. ಇದಕ್ಕೆಲ್ಲವೂ ಕಾರಣ ಮೂಲ ನೀವು, ನಿಮ್ಮಿಂದ ನಾವು, ಅದು ನಾವು ಅರ್ಥ ಮಾಡ್ಕೊಂಡಿದ್ದೆ. ಹಾಗಾಗಿ ಇವತ್ತು ಮತ್ತೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಈ ಕಾರ್ಯಕ್ರಮ ಆದ್ಮೇಲೆ ಮತ್ತೆ ಒಂದು 20-25 ಸಾವಿರ ಜನ ಮಕ್ಕಳಿಗೆ ಎಲ್ಲ ಕಡೆ ಕಾರ್ಯಕ್ರಮಗಳು ಅನ್ಕೊಂತೇವೆ. ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಿದ್ದೇವೆ, ನಿಮ್ಮ ಬಗ್ಗೆ ಯೋಚನೆ ಮಾಡಿದ್ವಿ, ನಿಮ್ಮ ಆರೋಗ್ಯದ ಬಗ್ಗೆ ಯೋಚನೆ ಮಾಡಿದ್ವಿ. ಅಂತಂತವಾಗಿ ಒಂದೊಂದು ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡು ಹೋಗಿ ಸಿದ್ಧ ಇದ್ವಿ. ನೋಡಿ ಇವತ್ತು ನಮ್ಮ ಕಾರ್ಯಕರ್ತರು ಎಷ್ಟು ಜನ ಇದ್ದಾರೆ ನೋಡಿ, ಎಲ್ಲ ನೋಡಿ ಬೇರೆ ಎಷ್ಟು ಜನ ಇದ್ದಾರೆ. ಇವೆಲ್ಲ ಕೆಲಸ ಮಾಡಕ್ ಬಂದವರು, ಕೆಲಸ ಹಿಂದೆ ಮಾಡಿದವರು, ಈಗ ಮತ್ತೆ ಕೆಲಸ ಮಾಡಕ್ ಬಂದವರು, ತಮ್ಮ ಸೇವೆ ಮಾಡಕ್ ಬಂದವರು. ನನ್ನ ಸೇವೆ ಮಾಡಕ್ ಬಂದವರಲ್ಲ, ಬಡವರ ಸೇವೆಯನ್ನು ಮಾಡಕ್ ಬಂದವರು. ಆ ಬಡವರ ಸೇವೆ ನಮ್ಮನ್ನು ಕಾಪಾಡುತ್ತೆ. ಶ್ರೀಮಂತರು ಏನು ಬೇಕಾಗಿಲ್ಲ, ಬಡವರಿಗೆ ಎಲ್ಲ ಬೇಕಾಗಿಲ್ಲ. ಆ ಕೆಲಸ ಮಾಡಕ್ ಬಂದ್ರು ಮಹಿಳೆಯರು, ನಮ್ಮ ಮಹಿಳಾ ಮೋರ್ಚ ಆಮೇಲೆ ಬಂದಿದ್ದಾರೆ. ಸ್ವಲ್ಪ ಕ್ರಿಯಾಶೀಲವಾಗಿ ಶುರು ಮಾಡಿ ನಿಮ್ಮ ಕೆಲಸ, ಮಕ್ಕಳನ್ನ ಪಟ್ಟಿ ಮಾಡೋ ಕೆಲಸ ಪ್ರಾರಂಭ ಮಾಡಿ ಇವತ್ತು ಕೆಲಸ ಮಾಡಿದ್ವಿ. ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಆ ಕೆಲಸ ಶುರು ಮಾಡಿ. ನಮ್ಮ ಪಾಡಿಗೆ ಯಾರು ಏನ್ ಬೇಕಾದ್ರೆ ಹೇಳಿ, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ, ಜನಸೇವೆ ಮಾಡೋದ್ರಲ್ಲಿ ತೆರೋಣ. ಇವತ್ತು ಯಡಿಯೂರಪ್ಪನವರ ಸರ್ಕಾರ ಅತ್ಯಂತ ಯಶಸ್ವಿ ಸರ್ಕಾರ, ಅತ್ಯಂತ ಕ್ರಿಯಾಶೀಲ ಸರ್ಕಾರ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಎಲ್ಲ ಭಾರತೀಯರಿಗೂ ಕೂಡ ಅವರು ಈ ಕೊರೋನಾ ಸಂದರ್ಭದಲ್ಲಿ ಅತಿ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದಾರೆ, ಎಲ್ಲ ಜನಾಂಗಕ್ಕೂ ಕೊಟ್ಟಿದ್ದಾರೆ. ಮೊನ್ನೆ ತಾನೇ ನಮ್ಮ ಈ ಕೋವಿಡ್ ಮಹಾಮಾರಿ ಸಂದರ್ಭದಲ್ಲಿ ತೀರಿ ಹೋಗಿದವರಿಗೆ ಪ್ರತಿಯೊಬ್ಬರು 1,00,000 ರೂಪಾಯಿ ಕೊಟ್ಟಿದ್ದಾರೆ. ಮತ್ತೆ ಅವರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದರೆ ಅವರಿಗೆ ನಾವು ಅಭಿನಂದನೆ ಸಲ್ಲಿಸೋಣ. ಸನ್ಮಾನ ನೀಡಿರುತ್ತೇವೆ. ಮಹಿಳೆಯರ ಕಂಡ್ರೆ ಹೆಚ್ಚು ಪ್ರೀತಿ ಹೇಳಿರುತ್ತೆ ಅವರು, ಅವ್ರಿಗೂ ಕೂಡ 3 ಜನ ಹೆಣ್ಮಕ್ಳಿದ್ದಾರೆ. ಮಹಿಳೆಯರಂದ್ರೆ ಹೆಣ್ಮಕ್ಳಂದ್ರೆ ಅತ್ಯಂತ ಗೌರವದಿಂದ ನೋಡುವಂತ ಸ್ವಭಾವ, ಅದೇ ರೀತಿ ಅವರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಕೂಡ ಮತ್ತೆ ಒಳ್ಳೆ ಕೆಲಸ ಮಾಡಕ್ಕೆ ಹೊರಟಿದ್ದಾರೆ. ಆ ಫುಟ್ಪಾತ್ನಲ್ಲಿ ಸಾಲ ಹಾಕೊಂಡ್ರೆ 3 ಕಡೆ ಆ ವಾಹನ ನಿಲ್ಲಿಸ್ತಾರೆ. ನಮ್ಮ ಕಾರ್ಯಕರ್ತರು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, 3 ಕಡೆ ಇದನ್ನ ವಿತರಣೆ ಮಾಡುವಂತ ಕೆಲಸವನ್ನು ಶುರು ಮಾಡಿ ಅಂತ ಹೇಳಿ ಈಗ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಮ್ಮ ಎಲ್ಲಾ ಕಾರ್ಯಕರ್ತರು ಕೂಡ ಯಡಿಯೂರಪ್ಪನವರ ಸರ್ಕಾರ 2 ವರ್ಷ ಸುಭದ್ರವಾಗಿರುತ್ತೆ. ನಾವು ಹೇಳಿದ ಕೆಲಸಗಳೆಲ್ಲ ಆಗ್ತವೆ, ಏನೇನು ಯೋಚನೆ ಮಾಡುವಂತ ಅವಶ್ಯಕತೆಯಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಏನಾಗಬೇಕಾಗಿದೆ ಎಲ್ಲ ಕೆಲಸಗಳು ಆಗ್ತವೆ ಅಂತ ನಾನು ಅದನ್ನು ಹೇಳಿ ನಮ್ಮೆಲ್ಲರೂ ಕೂಡ ಬೆಳಗ್ಗೆ ಸ್ವಲ್ಪ ಬೇಗ ಬಂದವರಿಗೆ ಕ್ಷಮೆ ಕೋರಿ ಸ್ವಲ್ಪ ತಡ ಕಾರ್ಯಕ್ರಮ ಆದರೂ ಕೂಡ ತಾವು ಶಾಂತ ರೀತಿಯಿಂದ ಕೂತಿದ್ದರು. ಪ್ರತಿಯೊಬ್ಬರಿಗೂ ಕೂಡ ನಾನು ಹೆಸರಿನಲ್ಲಿ ಧನ್ಯವಾದಗಳನ್ನು ತಿಳಿಸಿ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಭಾನುವಾರ ನಮ್ಮ ರಾಷ್ಟ್ರೀಯ ನಾಯಕರಾದಂತ ಸನ್ಮಾನ್ಯ ಸದಾನಂದ ಗೌಡರು ಈ ಒಂದು ಕಿಟ್ ವಿತರಣಾ ಸಮಾರಂಭವನ್ನು ಉದ್ಘಾಟನೆ ಮಾಡಿ ಅವತ್ತು ಸುಮಾರು 2,500 ಜನಕ್ಕೆ ನಾವು ಕಿಟ್ಗಳನ್ನು ವಿತರಣೆ ಮಾಡಿದ್ವಿ ಅವರು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸದಲ್ಲಿ ಇರುವುದರಿಂದ ಆ ಕೆಲಸವನ್ನು ಮುಂದೆ ವರ್ಷ ಹೆಬ್ಬಾಳು ಕ್ಷೇತ್ರದಲ್ಲಿ ಅಂತ ಹೇಳಿ ನನಗೆ ಆದೇಶ ನೀಡಿದ್ದಾರೆ ಅವರ ಆದೇಶದಂತೆ ಇವತ್ತು ಒಂದು 2,000 ಜನಕ್ಕೆ ಹೆಬ್ಬಾಳು ಕ್ಷೇತ್ರದಲ್ಲಿ ಕೊಡ್ತಾ ಇದ್ದೀವಿ ನಾಳೆ ಮತ್ತೊಂದು 3,000 ಜನಕ್ಕೆ ಗಂಗೇನಹಳ್ಳಿಯಲ್ಲಿ ಕೊಡುವಂತದ್ದಾಗುತ್ತೆ ಮತ್ತು ನಾಗೇನಹಳ್ಳಿಯಲ್ಲಿ ಕೂಡ ಒಂದು 2,000 ಜನಕ್ಕೆ ಸಂಜೆ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಈ ರೀತಿ 30,000 ಕುಟುಂಬಗಳಿಗೆ ನಾವು ಈ ರೀತಿ ರೇಷನ್ ಕಿಟ್ಗಳನ್ನು ಹಂಚ ಕಾರ್ಯಕ್ರಮ ಮಾಡ್ತೀವಿ ಅದಾದ ಮೇಲೆ ಸಂಕಷ್ಟ ಈ ಒಂದು ಕರೋನಾ ಮಹಾಮಾರಿ ಎಷ್ಟು ಜನಗಳ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಹಣ ಸಹಾಯವನ್ನು ಮಾಡೋ ಕೆಲಸ ಕೂಡ ರಾಜ್ಯ ಸರ್ಕಾರದಿಂದ ಆಗ್ತಾ ಇದೆ ನಮ್ಮ ವತಿಯಿಂದ ಕೂಡ ಆ ಕೆಲಸ ಆಗ್ತದೆ ಅದೇ ರೀತಿಯಲ್ಲಿ ಯಾರ್ಯಾರು ಬಡ ವಿದ್ಯಾರ್ಥಿಗಳಿದ್ದಾರೆ ಸುಮಾರು 20,000 ವಿದ್ಯಾರ್ಥಿಗಳಿಗೆ ಈ ವರ್ಷ ಸರ್ಕಾರ ಮತ್ತು ನಾವು ಅದಕ್ಕೆ ಸಹಾಯ ಮಾಡಿ ಅವರ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡೋದಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ ರಾಜ್ಯದ ಬೆಳವಣಿಗೆ ಏನೂ ಇಲ್ಲ ಎಲ್ಲ ಸುಸೂತ್ರವಾಗಿದೆ ಇನ್ನು 2 ವರ್ಷಗಳ ಕಾಲ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ ಮುಂದಿನ ಚುನಾವಣೆ ಅವರ ನೇತೃತ್ವದಲ್ಲೇ ನಡೆಯುತ್ತದೆ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ 2023ನೇ ಇಸ್ವಿಯಲ್ಲಿ ಅಧಿಕಾರಕ್ಕೆ ಬರುತ್ತೆ ನಿಮ್ಮ ಮನೆಯಲ್ಲಿ ಕೂಡ ನಿಮ್ಮ ಮಕ್ಕಳು 2 ಬಣ ಒಂದು ಮಗ ಒಂದು ಥರ ಮಾತಾಡುತ್ತೆ ಇನ್ನೊಂದು ಮಗು ಇನ್ನೊಂದು ಥರ ಮಾತಾಡುತ್ತೆ ಅಣ್ಣ ತಮ್ಮಂದ್ರಿದ್ರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿರ್ತಾರೆ ಒಂದೊಂದು ಕುಟುಂಬದಲ್ಲಿ ಹೇಗಿದೆಯೋ ಇದು ಕೂಡ ಒಂದು ಕುಟುಂಬ ಭಾರತೀಯ ಜನತಾ ಪಾರ್ಟಿ ಅನ್ನೋದು ಒಂದು ಕುಟುಂಬ ಏನು ಇದರಲ್ಲಿ ಎಲ್ಲರೂ ಒಗ್ಗ ಸೀಲುತ್ತಿ ಇಟ್ಟಿದ್ರ ನೀವು ಒಂದೊಬ್ಬೊಬ್ಬರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ ವ್ಯಕ್ತಪಡಿಸೋಕ್ಕೂ ಅಧಿಕಾರ ಇಲ್ವಾ ಅವ್ರು ಮಾತಾಡ್ತಾರಪ್ಪ ಅವರು ಸಮಾಧಾನ ಮಾಡೋ ಕೆಲಸ ನಾಯಕರು ಮಾಡಿದ್ದಾರೆ ಮುಂದಕ್ಕೂ ಮಾಡ್ತಾರೆ ಅವ್ರಿಗೆ ಅನೇಕ ಜನಕ್ಕೆ ಅನೇಕ ರೀತಿಯ ತೊಂದರೆಗಳಿರ್ತವೆ ಅವ್ರ ಕ್ಷೇತ್ರದಲ್ಲಿ ಅದ್ರ ಬಗ್ಗೆ ಹೇಳಿರ್ತಾರೆ ಅವ್ರು ಕೇಳೋದ್ರಲ್ಲಿ ತಪ್ಪೇನಿದೆ ಅವ್ರು ಕೇಳಿದ್ದು ಕರೆಕ್ಟ್ ಇದೆ ನಮ್ಮವ್ರು ಹೇಳಿದ್ದು ಸರಿ ಇದೆ ಸರ್ಕಾರ ಚೆನ್ನಾಗಿದೆ ಮುಂದಿನ ದಿವಸಗಳಲ್ಲಿ ನಾವು ಈ ಸರ್ಕಾರವನ್ನು ಸುಭದ್ರವಾಗಿ ಇಟ್ಕೊಂಡು ಸನ್ಮಾನ್ಯ ಯಡಿಯೂರಪ್ಪನವರು ಪೂರ್ತಿ ಅವಧಿಯನ್ನು ಪೂರೈಸಿ ತದನಂತರ ನಮ್ಮ ಚುನಾವಣೆಯಲ್ಲಿ 125ಕ್ಕಿಂತಲೂ ಹೆಚ್ಚು ಜನರನ್ನು ಗೆಲ್ಲಿಸ್ಕೊಂಬಂದು ಮತ್ತೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರವನ್ನು ಕರ್ನಾಟಕ ರಾಜ್ಯದಲ್ಲಿ 2023ನೇ ಇಸ್ವಿಯಲ್ಲಿ ಪುನರ್ ಸ್ಥಾಪನೆ ಮಾಡ್ತಾರೆ ಕಾಂಗ್ರೆಸ್ಸು ಇಡೀ ದೇಶದಲ್ಲಿ ತನ್ನ ಅಸ್ತಿತ್ವವನ್ನು ಕಳ್ಕೊಂಡಿದೆ ಕಾಂಗ್ರೆಸ್ಸು ಇರೋ 1-2 ಜಾಗದಲ್ಲಿ ಕೂಡ ಸುಸೂತ್ರವಾಗಿ ನಡೀತಾ ಇಲ್ಲ ನೀವು ಪಂಜಾಬ್ ಬಗ್ಗೆ ಏನು ಮಾತಾಡ್ತಾರೆ ರಾಜಸ್ಥಾನ ಬಗ್ಗೆ ಏನು ಮಾತಾಡ್ತಾರೆ ನೀವೇನು ಅವರೇನು ಇಲ್ಲಿ ಕರ್ನಾಟಕದ ಬಗ್ಗೆ ಏನು ಮಾತಾಡ್ತಾರೆ ಕಾಂಗ್ರೆಸ್ನವರಿಗೆ ನಮಗೆ ಬುದ್ಧಿ ಹೇಳೋಷ್ಟು ಮೊದಲು ಅವ್ರ ಮನೆ ಸರಿ ಮಾಡ್ಕೊಳ್ಳಿ ಅವ್ರ ಮನೆ ಸರಿ ಮಾಡ್ಕೊಳ್ದಲ್ಲ ನಮ್ಮ ಮನೆಗೆ ಬಂದು ನಿಮ್ಮ ಮನೆಗೆ ತೂತಿದೆ ಅಂತ ಹೇಳೋದು ಬೇಡ ಅವ್ರ ತೂತಿಗಳನ್ನು ಮೊದಲು ಮುಚ್ಕೊಳ್ಳಿ ಅಷ್ಟೇ ಹೌದು ಸರ್ ಅವ್ರು ನಾವಿದ್ದಾಗ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರನ್ನ ಒಂದು ಕಠಿಣವಾದ ಶಬ್ದಗಳಲ್ಲಿ ಮಾತಾಡಿಲ್ಲ ಅತ್ಯಂತ ಗೌರವಯುತವಾಗಿ ನಡೆಸ್ಕೊಂಡ್ವಿ ಅವರಲ್ಲಿ ಕೂಡ ನಾವು ಅಪೇಕ್ಷೆ ಪಡ್ತೀವಿ ಅಣ್ಣ ತಮ್ಮಂದರಾಗಿ ಇರಬೇಕಾಗುತ್ತೆ ರಾಜಕೀಯ ಬಂದಾಗ 15 ದಿವಸ ರಾಜಕೀಯ ಮಾಡಿ ಬೇಡ ಅಂತ ನಾವು ಹೇಳಲ್ಲ ನಿಮ್ಮ ಪಕ್ಷಕ್ಕೋಸ್ಕರ ನೀವು ಕೆಲಸ ಮಾಡಿ ಅದು ನಿಮ್ಮ ಕರ್ತವ್ಯ ಕೂಡ ಹೌದು ಆದರೆ ಅನಗತ್ಯವಾಗಿ ಒಬ್ಬ ಕೇಂದ್ರ ನಾಯಕರನ್ನ ಅವಮಾನ ಮಾಡುವಂಥ ಕೆಲಸ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ ಅದು ನಿಮಗೆ ಶೋಭೆ ತರಲ್ಲ ಅದರಿಂದ ನಿಮಗಿನ್ನೂ ಕೆಟ್ಟದ್ದಾಗುತ್ತೆ ವಿನಃ ಒಳ್ಳೆಯದಂತೂ ಆಗಲ್ಲ